ಸಿದ್ದರಾಮಣ್ಣವರು ಯಾವಾಗ ಅವಾಗ ಪ್ರಸ್ತಾವ ಮಾಡಿದ್ರೆ ಎಷ್ಟು ಸಮಯ ತಗೊಂಡಿದ್ರೆ ಅಷ್ಟು ಸಾಕು ಕೊಡಿ ನನಗೆ, ಜಾಸ್ತಿ ಒಂದು ನಿಮಿಷನೂ ಎಕ್ಸ್ಟ್ರಾ ಕೊಡಬೇಡಿ. ಚೆಕ್ ಮಾಡಿ, ಚೆಕ್ ಮಾಡಿ ಎಷ್ಟು ತಗೊಂಡಿದ್ದಾರೆ ಅಷ್ಟೇ ಕೊಡಿ ನನಗೆ, ಅಷ್ಟೇ ಕೊಡಿ. ಚರ್ಚೆ ಮಾಡಿದ್ರೆ ನಿಜ ಜಾಸ್ತಿ ಕೊಡಬೇಡಿ. ಆದ್ರೆ ಕ್ರಿಮಿನಲ್ ಸಬ್ಮಿಷನ್ ಅವರು ಅಧ್ಯಕ್ಷರು 69 ಕನ್ವರ್ಟ್ ಮಾಡ್ತೀವಿ ಅಂತ ಸರ್, ನೀವು 69 ಕನ್ವರ್ಟ್ ಮಾಡ್ತೀವಿ ಅಂತ ಹೇಳ್ತಕ್ಕಂತಲೇ ಈಗ ತಿಳಿಸ್ಬಿಟ್ಟಿದ್ದೀನಿ, ಚರ್ಚೆ ಪ್ರಾರಂಭ ಮಾಡಿದ್ದೀನಿ. ಮಾನ್ಯ ಅಧ್ಯಕ್ಷರೇ, ಈಗ ಮಾನ್ಯ ಮುಖ್ಯಮಂತ್ರಿಗಳು ಪದೇ ಪದೇ ಹೇಳ್ತಾ ಇದ್ದಾರೆ ಈಗ ನಿಮ್ಗೆ ಜವಾಬ್ದಾರಿ ಅವ್ರಿಗೆ ಏನ್ ಕೊಟ್ಟಿದ್ರು ಪರ್ಸೆಂಟ್ ಕೊಡಿ ಅಂದ್ರೆ ಅದಕ್ಕೂ ಒಪ್ತಾ ಇಲ್ಲ ಅಂದ್ರೆ ನೀವ್ ಹೇಳಿ ತೆಗ್ಸಿ ರೆಕಾರ್ಡ್ ಅಲ್ಲಿ ನೋಡಿ ಏನ್ ಕೊಟ್ಟಿದ್ರು ಅದನ್ನ ಹೇಳಿ. ಅದು ನಾನು ನೋಡ್ತೇನೆ, ಈಗ ನಿಮ್ಮ ನಿಲುವಳಿಕೆ ಪ್ರಸ್ತಾವ ಮಾಡಿ, ಅವಕಾಶ ಮಾಡ್ಕೊಡಿ. ಆಯ್ತು, ನಿಮ್ ಪ್ರಸ್ತಾವ ಮಂಡಿಸಿ ಅಲ್ಲ ನಾ ಮಾಡ್ತಾ ಇದ್ದೀರಲ್ಲ, ಈಗ ಅವ್ರ ತಾನೇ ಎದ್ ನಿಂತ್ಕೊಂಡು ಮಾತಾಡಿದ್ದು. ಅವ್ರಿಗೆ ಯಾಕೆ ನೀವು ಉಪದ್ರ ಕೊಡ್ತೀರಿ? ಅವ್ರಿಗೆ ತೊಂದರೆ ಮಾಡ್ತೀರಿ. ಪಾಟೀಲ್ ಮಾತಾಡಿದ್ರು, ಶಿವಲಿಂಗೇಗೌಡ ಮಾತಾಡಿದ್ರು, ಅದೆಲ್ಲ ಯಾವ ಲೆಕ್ಕಕ್ಕೆ ಹಾಕ್ತೀರ? ಯಾಕೆ ಇದು ಹೇಳ್ತೀರಿ? ನೀವು ನಿಲುವಳಿಸುವ ವಿಚಾರ ಪ್ರಸ್ತಾವ ಸೀಮಿತವಾಗಿ ಪದೇ ಪದೇ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಣ್ಣ ಅವ್ರು ಹೇಳ್ತಾರೆ 5 ಗ್ಯಾರಂಟಿ ಕೊಡೋದು ಸಿದ್ಧ ಸಿದ್ಧ ಅಂತ. ಅದ್ರ ಪಕ್ಕದ ಬರ್ಕಳಿ ನಾಳೆ ಅಂತೇಳಿ, ನಾಳೆ ಬಾ ಅಂತೇಳಿ. ಹಾ, ನಾಳೆ ಷರತ್ತುಗಳು ಆರಂಭದಲ್ಲೇ ಈ ಗ್ಯಾರಂಟಿ ಎಲ್ಲ ವಾರಂಟಿ ಎಲ್ಲ ಗ್ಯಾರಂಟಿ ಹೋಗುತ್ತೆ. ವಾರಂಟಿನೇ ಇಲ್ಲ ಗ್ಯಾರಂಟಿ. ಈಗ ಸಬ್ಜೆಕ್ಟ್ಗೆ ನೀವು ಬನ್ನಿ, ನಾನು ಈಗ ಸಬ್ಜೆಕ್ಟ್ ಬನ್ನಿ. ಆಯ್ತು, ಅವ್ರು ಮಾತಾಡ್ತಾರೆ, ಅವ್ರಿಗೆ ಡಿಸ್ಟರ್ಬ್ ಮಾಡಬೇಡಿ, ಮಾತಾಡ್ತಾರೆ. ಅವ್ರಿಗೆ ಸೀನಿಯರ್ ಅವ್ರು ಗೊತ್ತಿದೆ, ಯತ್ನವ್ರು ಅವ್ರಿಗೆ ಹೇಳ್ಬೇಕಂದ್ರೆ ಅವ್ರು ಗೊತ್ತಿದೆ ಮಾತಾಡ್ಬೇಕಂತೇಳಿ. ಅಧ್ಯಕ್ಷರೇ, ನೀವು ಈಗ ಈ ಪದೇ ಪದೇ ಹಿಂಗೆ ಮಾತಾಡಿದ್ರೆ ಇಷ್ಟೊತ್ತು ಮುಗ್ದೆ ಓಟಿರೋದು, ಇವರೆಲ್ಲ ಮಾತಾಡಿಲ್ಲ ಅಂದ್ರೆ ಇಷ್ಟೊತ್ತು. ನೀವು ಕರೆಕ್ಟಾಗಿ ಪ್ರಸ್ತಾನ ಮಾಡಿದ್ರೆ ಯಾರು ಮಾತಾಡೋದಿಲ್ಲ. ನಾವೇನ್ ತಪ್ಪು ಮಾಡಿದ್ರೆ ಹೇಳ್ಕೊಡಿ, ಪರವಾಗಿಲ್ಲ, ತಪ್ಪು ಮಾಡಿದ್ರೆ ಹೇಳ್ಕೊಡಿ, ನಾವು ಕಲಿಯಕ್ಕೆ ಸಿದ್ಧ ಇದ್ದೀರಿ. 200 ಯೂನಿಟ್ ಫ್ರೀ ಅಂತ ಹೇಳಿದ್ರು. ನಾನು ಅವ್ರ ಮ್ಯಾನಿಫೆಸ್ಟೋನು ನಿಮಗೆ ಓದ್ದೆ, ಪ್ರತಿ ಮನೆಗೂ ಅಂತ ಹೇಳಿದ್ರು. ಈಗೇನು ಹೇಳ್ತಾ ಇದ್ದಾರೆ, ಆವರೇಜ್ ಒಂದು ವರ್ಷದ ಆವರೇಜ್ ಬರಿಬೇಕಾಯ್ತು. ನೀವು ಬರಿಬೇಕಾಯ್ತು, ಅದರಲ್ಲಿ ನಿಮ್ಮ ಗ್ಯಾರಂಟಿ ಕಾರ್ಡಲ್ಲಿ ಬರಿಬೇಕಾಯ್ತು, ನಿಮ್ಮ ಆವರೇಜ್ ತೊಗೊಂತೀರಿ ಅಂತ ಬರಬೇಕಾಯ್ತು. ಏನು ಹೇಳಿದ್ರಿ? ಎಲ್ಲರಿಗೂ ಫ್ರೀ ಅಂತ ಹೇಳಿದ್ರಿ. ಇನ್ಕಮ್ ಟ್ಯಾಕ್ಸ್ ಯಾರೇ ಕಟ್ಟಿ, ಸೇಲ್ ಟ್ಯಾಕ್ಸ್ ಕಟ್ಟಿ, ಎಲ್ಲರಿಗೂ ಫ್ರೀ ಅಂತ ಹೇಳಿದ್ರಿ. ಈಗೇನು ಹೇಳ್ತಾ ಇದ್ದೀರಾ, ಆವರೇಜ್ ತೊಗೊಂತೀನಿ ಅಂತ ಹೇಳ್ತಾ ಇದ್ದೀರಾ? ಇದು ಮೋಸ ಅಲ್ಲ ನೀವು ಮಾಡ್ತಾ ಇರೋದು, ಜನರಿಗೆ ಮೋಸ ತಾನೇ ಮಾಡ್ತಾ ಇರೋದು, ಮೋಸ ಮಾಡ್ತಾ ಇದ್ದೀರಾ ಅಂತ ಅನ್ಸುತ್ತೆ. ಅಕ್ಕಿ ವಿಚಾರವಾಗೂ ಕೂಡ, ಅಕ್ಕಿ ವಿಚಾರವಾಗಿ ನೆಕ್ಸ್ಟ್ ಯುವನಿಧಿ ಅಂತ ಹೇಳಿದ್ರು. ಅಲ್ಲ ಒಂದ್ ಸ್ವಲ್ಪ ಕೊಡು ಮಾಡ್ತೀರಿ, ಬರ್ತೀನಿ ಅಲ್ಲಿಗೆ. ಟೈಮ್ ಆಯ್ತು, 2 ಮಿನಿಟ್ಸ್. ಯುವನಿಧಿ ಅಂತ ಹೇಳಿದ್ರು ಅವರ ನಾಯಕರಾದಂತ ಗೌರವಾನ್ವಿತ ರಾಹುಲ್ ಗಾಂಧಿ ಅವರು ಅಲ್ಲ, ರಾಹುಲ್ ಗಾಂಧಿ ಅವ್ರನ್ನ ಕರೆದು ಅವ್ರ ಕೈಲಿ ಕೊಟ್ಟು ಯುವನಿಧಿಯನ್ನ ಚಾಲನೆ ಮಾಡಿದ್ರು. ಏನ್ ಹೇಳಿದ್ರು ಅದರಲ್ಲಿ? ಪ್ರತಿ ತಿಂಗಳು ನಿರುದ್ಯೋಗಿ ಭತ್ಯ ಪದವೀಧರರಿಗೆ 3,000, ಡಿಪ್ಲೊಮಾ ಅವರಿಗೆ 1,500 ಅಂತ. ಅದರಲ್ಲಿ ಏನು ಹೇಳಿರಲಿಲ್ಲ, ನಿರುದ್ಯೋಗಿ ಅಂತ ಹೇಳಿದ್ರು. ಈಗೇನು ಹೇಳ್ತಾ ಇದ್ದಾರೆ ಅವರ ಸರ್ಕ್ಯುಲರ್ ಅಲ್ಲಿ, ರಾಜ್ಯದಲ್ಲಿ 2022-23 ತೇರ್ಗಡೆಯಾದ ಪದವೀಧರ ನಿರುದ್ಯೋಗಿಗಳು, ಅದರಲ್ಲೂ ಹೇಳ್ತಾ ಇದ್ದಾರೆ ಅವರು ಅಪ್ಲೈ ಮಾಡ್ಬೇಕಂತೆ 6 ತಿಂಗಳಿಗಾದ. ಇವ್ರೇನು ಕೊಡೋದೇ ಇಲ್ಲ. ನಾನು ಹೇಳ್ತಾ ಇದ್ದೀನಿ ಅಧ್ಯಕ್ಷರೇ, ಇವ್ರದ್ದು ಬಜೆಟ್ ಏನು ಹೇಳ್ತಾ ಇದ್ದಾರೆ
ಪತ್ರಿಕೆಯಲ್ಲಿ ನಾನು ನೋಡಿದ 60,000 crore ಬೇಕು ಅಂತ. ಇವರು ಇರೋದೆಲ್ಲ ಈ ಗ್ಯಾರಂಟಿ ಯಾವುದನ್ನು ಕಂಡೀಷನ್ ಹಾಕಲಿಲ್ಲ ಅಂದರೆ 1,00,000 crore ಬೇಕು. ನಾನು ಹೇಳ್ತಾ ಇದ್ದೀನಿ 60,000 ಕೊಡಲ್ಲ ಇವರು. ಈಗಾಗಲೇ ಅದನ್ನು ಮುಂದಕ್ಕೆ ಹಾಕ್ತಾ ಇದ್ದಾರೆ, ಪ್ರತಿಯೊಂದು ಮುಂದಕ್ಕೆ ಹಾಕ್ತಾ ಇದ್ದಾರೆ. ಈ ಇದನ್ನು ಕೂಡ ನಿರುದ್ಯೋಗಿ ಅವರದು ಅಲ್ಲೇ ಕಟ್ ಮಾಡಿ ನೀವೇನು ಹೇಳಿದ್ರೆ ಅದನ್ನಷ್ಟು ಹೇಳಿ. ತಿಂಗಳಾದ್ಮೇಲೆ ಅಂದ್ರೆ ಮಾನೇವ್ರೆ ಕೂತ್ಕೊಳ್ಳಿ, ಮಾನೇವ್ರೆ ಮಾನೇ ಕೂತ್ಕೊಳ್ಳಿ, ಫಿನಿಶ್ ಮಾಡ್ಲಿ ಅವ್ರು. ನಾರಾಯಣ ಸ್ವಾಮಿ ಎಲ್ಲ ಕೇಳ್ತೀರಿ ಅಧ್ಯಕ್ಷರೇ. ಈಗ ಲಾಸ್ಟ್ ನೆಕ್ಸ್ಟ್ ಬನ್ನಿ, ಅನ್ನಭಾಗ್ಯ ಅಂತ ಹೇಳಿದ್ರು. ಮುಖ್ಯಮಂತ್ರಿಗಳ ಫೇವರೇಟ್ ಅದು. ಅವ್ರೇನ್ ಹೇಳಿದ್ರು ಅನ್ನಭಾಗ್ಯ ಭಾಷಣದಲ್ಲಿ ಹೇಳಿದ್ರು, ಏನಮ್ಮ 10 kg ಅಕ್ಕಿ ಬೇಕೋ ಬೇಡ ಅಂತ ಕೇಳಿದ್ರು. ಏ ಬೇಕು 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 ಅಂದ್ರು. ಈಗ ಏನ್ ಹೇಳ್ತಾ ಇದ್ದಾರೆ, ನರೇಂದ್ರ ಮೋದಿ ಕೇಂದ್ರ ಸರ್ಕಾರದ 5 kg ಅದನ್ನು ನಮ್ಮ ಲೆಕ್ಕಕ್ಕೆ ಬರ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ.